ಫಸ್ಟ್ಲಿ ಈ ಮೂವಿ ಸಖತ್ತಾಗಿತ್ತು. ನಾನು ಯೂಶ್ವಲಿ ಕನ್ನಡ ಮೂವೀಸ್ ನೋಡಲ್ಲ, ಬಟ್ ಇದೇ ನನ್ನ ಫಸ್ಟ್ ಕನ್ನಡ ಮೂವಿ ನಾನು ನೋಡ್ತಾ ಇರೋದು, ನಂಗೆ ತುಂಬ ಇಷ್ಟನೇ ಆಯಿತು. ಆ್ಯಂಡ್ ಅರವಿಂದ್ ಆ್ಯಂಡ್ ದಿವ್ಯಾ, ನೀವು ಸಖತ್ತಾಗೆ ಆ್ಯಕ್ಟ್ ಮಾಡಿದ್ದೀರ. ಆ್ಯಂಡ್ ಎಲ್ಲರೂ ಕ್ರೂ ಟೀಮ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಈ ಮೂವಿನ ಕ್ರಿಯೇಟ್ ಮಾಡಿದ್ದಾರೆ, ಮತ್ತೆ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಐ ವುಡ್ ಲೈಕ್ ಟು ಕಂಗ್ರಾಚುಲೇಟ್ ಬೋತ್ ಆಫ್ ಯು ಆ್ಯಂಡ್ ಗಾಡ್ ಬ್ಲೆಸ್ ಯು ಆಲ್. ಅಯ್ಯೋ ಏನು, ಓಕೆ ಎಲ್ಲರೂ ಒನ್ ಟೂ ತ್ರೀ ಗೋ ಜಿಂಗಲಕ. ಅರವಿಂದ್ ಅವರು ಫಸ್ಟ್ ಟೈಮ್ ಆಕ್ಟ್ ಮಾಡ್ತಿದ್ರು ಅಂತ ಅನಿಸ್ಲೇ ಇಲ್ಲ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಐ ಥಿಂಕ್ ಈಗ ಅವ್ರ ಮನಸ್ಸಲ್ಲೆಲ್ಲ ಏನಿರುತ್ತೆ ಅಂತಂದರೆ, ಎಲ್ಲರೂ ಮಂತ್ರ ಹೇಳ್ಕೊಂಡ್ರೆ ಅವ್ರ ಮೂವಿ 100 ಡೇಸ್ ಓಡುತ್ತೆ. ಸೊ ಜಿಂಗಲ್ ಅಕ್ಕ ಲಕ್ಕ ಸೊ ಅಲ್ಟಿಮೇಟ್ ಆಗಿತ್ತು. ಆ್ಯಂಡ್ ನಿಮ್ಮ ಆ್ಯಕ್ಟಿಂಗ್ ಅಂತೂ ಬ್ಯೂಟಿಫುಲ್ ಆಗಿತ್ತು. ಆ್ಯಂಡ್ ದಿವ್ಯಾ ಅವರೇ ಅಲ್ಟಿಮೇಟ್. ಆ್ಯಂಡ್ ನನ್ನ ಫ್ರೆಂಡ್ ಶ್ರೇಯಾ ಸಹ ಆ್ಯಕ್ಟ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿತ್ತು. ಎಂಟೈರ್ ನಿಮ್ಮ ಟೀಮ್ಗೆ ಆಲ್ ದಿ ವೆರಿ ಬೆಸ್ಟ್. ನಿಮ್ಮ ಮೂವಿ 100 ಡೇಸ್ ಓಡ್ಲಿ. ಆ್ಯಂಡ್ ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ. ಹಾಯ್ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಸರ್ಪ್ರೈಸಿಂಗ್ ಪ್ಯಾಕೇಜ್ ಅಂತಾರೆ, ಯಾಕಂದರೆ ನಾನು ಅರವಿಂದ್ ಅವ್ರ ಆ್ಯಕ್ಟಿಂಗ್ ಫಸ್ಟ್ ಟೈಮ್ ನೋಡಿದ್ದು. ಅಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂತ. ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಆ್ಯಸ್ ಯೂಶ್ವಲ್ ದಿವ್ಯಾ ಅವ್ರ ಬಗ್ಗೆ ಹೇಳಂಗೆ ಎಲ್ಲ ಆ್ಯಕ್ಟಿಂಗಲ್ಲಿ ಆಲ್ರೆಡಿ ತುಂಬ ಕಲ್ತಿದ್ದಾರೆ, ತಿಂದು ಹಾಕಿದ್ದಾರೆ ಅವರು. ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ನಿಮ್ಮ ಅರ್ಧಂಬರ್ಧ ಪ್ರೇಮ ಕಥೆ. ನಿಜ ಜೀವನದಲ್ಲಿ ಅರ್ಧ ಬೇಡ, ಫುಲ್ ಪ್ರೇಮ ಕಥೆ. ಆ್ಯಂಡ್ ನಿಮ್ಮ ಬಗ್ಗೆ ಅದೇ ಇವ್ರು ಹೇಳ್ದಂಗೆ ಏನು ಹೇಳೋಕ್ಕಾಗಲ್ಲ. ಒಳ್ಳೇದಾಗ್ಲಿ, ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಕನ್ನಡ ಮೂವಿನ ಬೆಳೆಸಿ. ಒಳ್ಳೇದಾಗ್ಲಿ. ಅಲೋಕ್ ಅವರು ತುಂಬಾ ವರ್ಷಗಳಾದ್ಮೇಲೆ ಸ್ಕ್ರೀನ್ ಮೇಲೆ ಬಂದಿದ್ದಾರೆ. ಐ ಎಮ್ ವೆರಿ ಹ್ಯಾಪಿ ಅಂಡ್ ಆಲ್ ದಿ ವೆರಿ ಬೆಸ್ಟ್. ಇನ್ನ ಹೆಚ್ಚೆಚ್ಚು ಸಿನಿಮಾಸ್ ಮಾಡಿ ಒಟ್ಟೊಟ್ಟಿಗೆ ತುಂಬಾ ಬೆಳೀರಿ. ಅಂಡ್ ಶ್ರೇಯಾ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿ. ಎಂಟೈರ್ ಟೀಮ್ಗೆ ಆಲ್ ದಿ ವೆರಿ ಬೆಸ್ಟ್. ಥ್ಯಾಂಕ್ ಯು.